ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಕಿಚನ್ ವಿತ್ ಅರೀಶ್ ಚಾನಲ್. ಇದರಿಂದ ವಿಡಿಯೋದಲ್ಲಿ ಈ ಚಳಿಗಾಲದಲ್ಲಿ ಬರುವಂತಹ ಕಫ, ಶೀತ, ಕೆಮ್ಮು ಇದಕ್ಕೆಲ್ಲ ಓಮ್ ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ತೊಗೊಂಡ್ರೆ ಕ್ಯೂರ್ ಆಗುತ್ತೆ ಅಂತ ಅಲ್ಲ, ನೀವು ಡಾಕ್ಟ್ರ್ ಹತ್ರನೂ ಕೂಡ ಸಜೆಷನ್ ತೊಗೋಬೇಕಾಗುತ್ತೆ. ಆದರೆ ಇನ್ಸ್ಟೆಂಟಾಗಿ ನಾವು ಮಾಡ್ಕೋಬೇಕಾದಂಥ ಓಮ್ ರೆಮಿಡಿ ಇದಾಗಿದೆ. ನಾನು ಈ ಓಮ್ ರೆಮಿಡಿನ ದೊಡ್ಡವರಿಗೆ ಮತ್ತು 8 ಇಯರ್ಸು ಆಫ್ಟರ್ ಮಕ್ಕಳಿಗೆ, ಅಂದರೆ 8 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ತೋರಿಸ್ತಾ ಇದ್ದೀನಿ. ಆದಷ್ಟು ಚಿಕ್ಕ ಮಕ್ಕಳಿಗೆ ಈ ಓಮ್ ರೆಮಿಡಿಯನ್ನು ಅಪ್ಲೈ ಮಾಡಬೇಡಿ. ಇದಕ್ಕೆ ಏನೇನು ಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ಮೊದಲಿಗೆ ನಾವು ದೊಡ್ಡಪತ್ರೆ ಎಲೆ, ತುಳಸಿ, ಪುದೀನ, ಕಲ್ಲು ಸಕ್ಕರೆ, ಲವಂಗ ಹಾಗೂ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ, ಹಾಗೂ ಒಂದು ವೀಳ್ಯದೆಲೆಯನ್ನು ತೊಗೊಂಡಿದ್ದೇನೆ. ಇದಿಷ್ಟನ್ನು ಕೂಡ ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ, ವೀಳ್ಯದೆಲೆ ಈ ರೀತಿಯಾಗಿರಬೇಕು. ತೊಟ್ಟು ಸಹಿತವಾಗಿ ತೊಗೊಳ್ಳಿ, ತೊಟ್ಟನ್ನು ಕಟ್ ಮಾಡೋದು ಬೇಡ. ಇದಿಷ್ಟನ್ನು ಕೂಡ ದೊಡ್ಡವ್ರಿಗೆ ನಾನು ಈಗ ತೋರಿಸ್ತಾ ಇರೋದು. ಇದಿಷ್ಟನ್ನು ಕೂಡ ವಾಶ್ ಮಾಡಿ ಈ ಎಲೆಗಳನ್ನು ಪೆಟಲ್ಸ್ ಥರ ಬಿಡಿಸ್ಕೊಂಡು ಈ ರೀತಿ 4ರಿಂದ 5 ಎಲೆ ಪುದೀನ, 1 ದಳ ತುಳಸಿ ಹಾಗೂ ದೊಡ್ಡಪತ್ರೆ ಎಲೆಯನ್ನು ದೊಡ್ಡವರಿಗಾದರೆ 2 ತೊಗೊಳ್ಳಿ, 2ರಿಂದ 3 ತೊಗೋಬೋದು. ಅಂದರೆ ಒಂದು ಸ್ವಲ್ಪ ಉಪ್ಪಿನ ಅಂಶ ಇರೋದರಿಂದ 2 ತೊಗೊಂಡ್ರೆ ಸಾಕಾಗುತ್ತೆ. ಇದಿಷ್ಟನ್ನು ಕೂಡ ಈ ರೀತಿ ಫೋಲ್ಡ್ ಮಾಡಿ ಇದಕ್ಕೆ 1 ಲವಂಗ ಹಾಗೂ ಮತ್ತು ಇದಕ್ಕೆ ಬೇಕಂದಲ್ಲಿ ಒಂದು ಸ್ವಲ್ಪ ನೀವು ಕಲ್ಸಕ್ಕರೆ ಕೂಡ ಹಾಕ್ಕೋಬಹುದು. ಇದು ಪೂರ್ತಿ ಬಾಯಿ ತುಂಬ ನಾವು ಹಾಕ್ಕೊಳೋದ್ರಿಂದ ಜಗಿದು ಆ ರಸವನ್ನು ನಾವು ಕುಡಿಯೋದ್ರಿಂದ ನಮ್ಮ ಎದೆಯಲ್ಲಿರುವಂತಹ ಗಟ್ಟಿ ಕಫ ಇರ್ಬೋದು, ಒಣ ಕೆಮ್ಮು ಇರ್ಬೋದು ಅಥವಾ ಶೀತ ಇರ್ಬೋದು, ಆದಷ್ಟು ಬೇಗ ರಿಲೀಫ್ ಆಗುತ್ತೆ. ಈ ರೆಮಿಡಿನ ಆದಷ್ಟು ಮಧ್ಯಾಹ್ನ ಟೈಮು ಮತ್ತು ಬೆಳಗ್ಗೆ ನೀವು ಆಫೀಸ್ಗೆ ಹೋಗೋ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಈ ಬೆಳ್ಳುಳ್ಳಿಯನ್ನು ನೀವು ಇದರೊಂದಿಗೂ ಕೂಡ ತೊಗೋಬೋದು, ಅಥವಾ ಇದಿಷ್ಟನ್ನು ಚೆನ್ನಾಗಿ ಜಗಿದ ನಂತರ ನೀವು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಜಿಗಿಯೋದ್ರಿಂದ ಆದಷ್ಟು ಬೇಗ ಗಟ್ಟಿಯಾಗಿರುವಂತಹ ಕಫ ಕೂಡ ನೀರಾಗಲಿಕ್ಕೆ ಈಸಿ ಆಗುತ್ತೆ. ನಿಮಗೆ ಬೇಕಂದಲ್ಲಿ ಕೆಂಪು ಕಲ್ಸಕ್ಕರೆಯನ್ನು ಬಳಸ್ಕೊಳ್ಳಿ ಅಥವಾ ಬೆಲ್ಲ ಬಳಸ್ಕೊಳ್ಳಿ. ಈಗ ನಾನು ತೋರಿಸ್ತಾ ಇರೋದು ಸೆಕೆಂಡ್ ರೆಮಿಡಿ ಮಕ್ಕಳಿಗೆ. ಈ ದೊಡ್ಡಪತ್ರೆ ಎಲೆನ ವಾಶ್ ಮಾಡಿ ಹೈ ಫ್ಲೇಮಲ್ಲಿಟ್ಟು ಹೆಂಚನ್ನು ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿಕೊಂಡು ಈ ರೀತಿ 2 ಕಡೆನೂ ಕೂಡ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಬಿಸಿ ಮಾಡ್ಕೊಳ್ಳಿ. ಮಕ್ಕಳಿಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿರೋ ಉಪ್ಪಿನ ಅಂಶ ಕಡಿಮೆ ಆಗುತ್ತೆ. ಬೆಳ್ಳುಳ್ಳಿನೂ ಕೂಡ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ ಈ ರೀತಿ, ಅಥವಾ ಈ ದೊಡ್ಡಪತ್ರೆ ಎಲೆ ಇದೆಯಲ್ಲ ಅದ್ರ ಮೇಲೆ ಇಟ್ಟು ಕೂಡ ನೀವು ಒಂದು ಸ್ವಲ್ಪ ಸಾಫ್ಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ತುಂಬ ಚಿಕ್ಕ ಮಕ್ಕಳಿಗಾದರೆ ಬೆಳ್ಳುಳ್ಳಿ ಬೇಡ. ಈಗ ಒಂದು ಬೌಲ್ಗೆ ನಾನು ದೊಡ್ಡಪತ್ರೆ ಎಲೆ, ನಾನು ಸ್ಟೀಮರ್ ಮಾಡ್ಕೊಂಡಿದ್ನಲ್ಲ ದೊಡ್ಡಪತ್ರೆ ಎಲೆ, ಆ ದೊಡ್ಡಪತ್ರೆ ಎಲೆ ನೋಡಿ, 1 ದಳ ತುಳಸಿ ಹಾಗೂ 2 ಪುದೀನ ಎಲೆ. ಚಿಕ್ಕದ ಎಲೆ ಆದರೆ ನೀವು 3 ತೊಗೊಳ್ಳಿ, ದೊಡ್ಡ ಎಲೆ ಆದರೆ 2 ತೊಗೊಳ್ಳಿ ಸಾಕು. ಹಾಗೂ ವೀಳ್ಯದೆಲೆ. ಇಷ್ಟನ್ನು ಕೂಡ ನಾವು ಚೆನ್ನಾಗಿ ಲಿಕ್ವಿಡ್ ಬರಬೇಕು. ಅಂದರೆ ನಾವೇನು ವಾಶ್ ಮಾಡಿದ ತಕ್ಷಣ ಯೂಸ್ ಮಾಡಿದ್ರೆ ಒಂದು ಸ್ವಲ್ಪ ನೀರು ಬರುತ್ತೆ. ಆ ಫಸ್ಟ್ ಟೈಮ್ ಬರುವಂತಹ ನೀರನ್ನೆಲ್ಲ ತೆಗೆದುಬಿಟ್ಟು ನಾನು ತೋರಿಸ್ತೀನಿ ನೋಡಿ ವಿಡಿಯೋದಲ್ಲಿ. ನೋಡಿ, ಈ ರೀತಿ ಕೈಗಳನ್ನು ಅಥವಾ ಹ್ಯಾಂಡನ್ನು ಎರಡನ್ನೂ ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಇಸ್ಕೊಂಡು ನೀರು ಬರ್ತಾಯಿದೆ ನೋಡಿ, ಈ ನೀರನ್ನು ಚೆಲ್ಕೊಂಬಿಡಿ. ಅಂದರೆ ಅದು ನಾವು ವಾಶ್ ಮಾಡಿದಾಗ ಸಿಗುವಂತಹ ನೀರದು. ನೆಕ್ಸ್ಟ್ ನಾನು ಮಾಡಿ ತೋರಿಸ್ತೀನಿ ನೋಡಿ, ಅದನ್ನು ನಾವು ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನೀವು ಪ್ರೆಸ್ ಮಾಡಿ ಹಿಂಡಿದ್ರೆ ನೋಡಿ, ಈ ರೀತಿ ಪ್ರೆಸ್ ಮಾಡಿ ಹಿಂಡಿದ್ರೆ ನಿಮಗೆ ಲಿಕ್ವಿಡ್ ಥರ ಜ್ಯೂಸ್ ಬರುತ್ತೆ. ಅಂದರೆ ಬಿಸಿಯಾಗಿರುವಂತಹ ದೊಡ್ಡಪತ್ರೆ ಎಲೆ, ವೀಳ್ಯದೆಲೆ, ಪುದೀನ ಮತ್ತು ತುಳಸಿ ಇಷ್ಟು ಕೂಡ ಲಿಕ್ವಿಡ್ ಬರುತ್ತೆ. ಅದು 1 ಟೇಬಲ್ ಸ್ಪೂನಷ್ಟಾದರೆ ಸಾಕು. ಮಕ್ಕಳಿಗೆ ಹಾಕೋದ್ರಿಂದ ಬೆಳ್ಳುಳ್ಳಿಯನ್ನು ಬೇಡ. ಹಾಗೇ ಬರೀ ಈ ಎಲೆ ಜ್ಯೂಸನ್ನು ಕೊಡಿ. ಸ್ವಲ್ಪ ಒಗರು ಇರುತ್ತೆ, ಮಕ್ಕಳು ಕುಡಿಲಿಕ್ಕೆ ಹಿಂಸೆ ಅಂತ ಅನಿಸೋದಲ್ಲಿ ನೀವು ಈಗ ಇಷ್ಟನ್ನು ಕೂಡ ನಾನು ವೀಳ್ಯದೆಲೆಯೊಂದಿಗೆ ನೋಡಿ ಈ ರೀತಿ ಪ್ರೆಸ್ ಮಾಡಿ ಮತ್ತೆ ಅದೇ ರೀತಿಯಾಗಿ ಇಂಟ್ಕೊಳ್ಳಿ. ಅದೇ ಕಸ್ಕೋದು ಅಂತ ಹೇಳ್ತೀವಿ ನಾವು. ಕಸ್ಕಿ ಅದನ್ನು ಚೆನ್ನಾಗಿ ಆ ಲಿಕ್ವಿಡನ್ನು ತೆಗಿಬೇಕು. ಅಂದರೆ ಆ ಎಲೆಯಲ್ಲಿರುವಂತಹ ನೀರಿನ ಅಂಶದೆಲ್ಲ ತೆಗೆದು 1 ಟೇಬಲ್ ಸ್ಪೂನಷ್ಟು 3 ಟೈಮ್ ಕೊಡಬೇಕು ಮಕ್ಕಳಿಗಾದರೆ. 2 ಡೇಸ್ ಕೊಡಿ ಸಾಕು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಮಧ್ಯಾಹ್ನ ಸ್ಕೂಲ್ಗೆ ಹೋಗಿದ್ದಾರೆ ಮಕ್ಕಳು ಅಂದರೆ ಬೆಳಗ್ಗೆ ಮತ್ತು ರಾತ್ರಿ ಕೊಡಿ. ನೋಡಿ, ಈ ರೀತಿ ಇಸ್ಕಿ ಅದನ್ನು ಮಾಡಿಬಿಟ್ರೆ ಈ ರೀತಿ ಲಿಕ್ವಿಡ್ ಬರುತ್ತೆ. ಆ ಲಿಕ್ವಿಡನ್ನು 1 ಟೇಬಲ್ ಸ್ಪೂನಷ್ಟು ತೊಗೊಳ್ಳಿ. ಚಿಕ್ಕ ಮಕ್ಕಳು ಅಂದರೆ 8 ವರ್ಷ ಅಂದರೆ ಸ್ವಲ್ಪ ಚಿಕ್ಕ ಮಕ್ಕಳೇ. 8, 9, 10 ಅಷ್ಟು ವರ್ಷದ ಮಕ್ಕಳಿಗೆ ತಿನ್ನಲಿಕ್ಕೆ ಹಿಂಸೆ ಆಗುತ್ತೆ ಅನ್ನೋದಾದರೆ ಆ ಮಕ್ಕಳಿಗೆ ನೀವು ಒಂದು ಸ್ವಲ್ಪ ಕಲ್ಸಕ್ಕರೆಯನ್ನು ಹಾಕಿ ಕೂಡ ಕೊಡ್ಬೋದು. ಆದಷ್ಟು ಚಿಕ್ಕ ಮಕ್ಕಳಿಗೆ ಲವಂಗ ಮತ್ತು ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡಿ, ಬೇಡ. ನೋಡಿ, ಈ ರೀತಿ ಕಲ್ಸಕ್ಕರೆಯನ್ನು ಕಟ್ ಮಾಡಿ
ಅಥವಾ ನೀವು ಜೇನುತುಪ್ಪ ಇದ್ದರೆ 1 ಡ್ರಾಪ್ ಜೇನುತುಪ್ಪ ಕೂಡ ಹಾಕೋಬಹುದು. ಅಥವಾ ನಿಮ್ಮಲ್ಲಿ ಏನೂ ಇಲ್ಲ ಅಂದರೆ ಸಕ್ಕರೆ ಬೇಡ, ಬೆಲ್ಲವನ್ನು ಬಳಸ್ಕೋಬಹುದು. ನೋಡಿ ಈ ರೀತಿ ಹಾಕಿ 1 ಟೇಬಲ್ ಸ್ಪೂನಷ್ಟು 2 ದಿನ ಕೊಡಬೇಕು, 3 ಟೈಮ್ ಕೊಡಬೇಕು ಮಕ್ಕಳಿಗೆ. ದೊಡ್ಡವರಾದರೂ ಅಷ್ಟೇ 3 ಟೈಮ್ ಅದನ್ನು ತಿಂದು ಅದರಲ್ಲಿ ಬರುವಂತಹ ರಸವನ್ನು ನುಂಗಬೇಕು. ನೋಡಿ ಈ ರೀತಿ 3 ಟೈಮ್ ಮಾಡಿಕೊಂಡ್ರೆ ಸಾಕು. ಬೇಗ ಈಸಿಯಾಗಿ ಈ ಕಫ ಇರ್ಬೋದು, ಒಣಕೆಮ್ಮು ಇರ್ಬೋದು, ಶೀತ ರಿಲೀಫ್ ಆಗುತ್ತೆ. ಇದು ಹೋಮ್ ರೆಮಿಡಿ. ಇದನ್ನೇ ಕಂಟಿನ್ಯೂ ಮಾಡಿದ್ರೆ ಕಮ್ಮಿ ಆಗುತ್ತೆ ಅಂತ ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ನೀವು ಡಾಕ್ಟ್ರನ್ನು ಕೂಡ ಕನ್ಸಲ್ಟ್ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಥ್ಯಾಂಕ್ ಯು.